ವಿಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ತಕ್ಷಣ ಈ ವಿಡಿಯೋನ ನೋಡೋಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಬೆಂಗಳೂರು ಅಡಿಗೆ. ಇವಾಗ ನಾನು ಫ್ರಿಡ್ಜ್ ಆರ್ಗನೈಸೇಷನ್ ಹೆಂಗೆ ಮಾಡೋದಂತ ಹೇಳಿ ತೋರಿಸ್ತೀನಿ. ಇದು ಸ್ಯಾಮ್ಸಂಗ್ ಫ್ರಿಡ್ಜು, ಡಬಲ್ ಡೋರ್ದು. ಇವಾಗ ಇದರಲ್ಲಿ ಏನೇನು ವಸ್ತು ಇಡ್ಬೋದು, ಯಾವ ವಸ್ತು ಹಾಳಾಗದೆ ಯಾವ ಥರ ಇಡಬೇಕು ಅಂತ ಹೇಳಿ ನಾನು ನಿಮಗೆ ಟಿಪ್ಸ್ ಹೇಳ್ತೀನಿ. ಮತ್ತು ಹೆಂಗೆ ಕ್ಲೀನ್ ಮಾಡಬೇಕು ಅದ್ರ ಬಗ್ಗೆನೂ ಹೇಳ್ತೀನಿ. ಬನ್ನಿ ನೋಡೋಣ. ನೋಡಿ, ನಾನು ಮಾಡಿಟ್ಟಿದ್ದೀನಿ. ಇವಾಗ ನಿಮಗೆ ಏನೇನು ಇಡ್ಬೋದು ಅಂತ ಹೇಳಿ ತೋರಿಸ್ತೀನಿ. ನೋಡಿ, ಇದು ಫ್ರೀಝರಲ್ಲಿ ನಾನು ಐಸ್ ಕ್ರೀಮ್ ಮಾಡೋದು ಮೋಲ್ಡ್ ಇಟ್ಟಿದ್ದೀನಿ. ಇದರಲ್ಲಿ ನಾನು ಐಸ್ ಕ್ಯೂಬ್ಸ್ ಆಗಿ ಯೂಸ್ ಮಾಡ್ಕೊತೀನಿ. 2 ಐಸ್ ಕ್ಯೂಬ್ಸು ಇದರಲ್ಲಿ ನೀರು ಹಾಕ್ಬಿಟ್ಟು ಐಸ್ ಕ್ಯೂಬ್ಸ್ನ ಮಾಡ್ಕೊಡ್ತೀನಿ. ಮಕ್ಕಳಿಗೆಲ್ಲ ಬಂದು ಒಂಥರ ಐಸ್ ಕ್ಯೂಬ್ಸು ಡಿಸೈನ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಈ ಥರ ಇಟ್ಟಿದ್ದೀನಿ ನಾನು. ಮತ್ತು ನೋಡಿ, ಚಾಕ್ಲೇಟ್ಸು, ಮತ್ತು ಇದರಲ್ಲಿ ಪೌಡರ್ಸ್ ಇಟ್ಟಿದ್ದೀನಿ. ನೋಡಿ, ಚಾಟ್ ಮಸಾಲ, ಮತ್ತು ಕೋಕೋ ಪೌಡರು, ಬೇಕಿಂಗ್ ಪೌಡರು, ಮತ್ತು ಮಸಾಲೆ ಐಟಮ್ಗಳು, ಚಿಕನ್ ಮಸಾಲೆ, ಮಟನ್ ಮಸಾಲ, ಈ ಥರ ಪೌಡರ್ಸ್ನೆಲ್ಲ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಹಾಳಾಗಲ್ಲ. ಈಗ ಆಚೆ ಇಟ್ಟಿರ್ತೀರ, ಓಪನ್ ಮಾಡಿ ಯೂಸ್ ಮಾಡಬೇಕಾದ್ರೆ ಓಪನ್ ಮಾಡಿ ಹಂಗೆ ಇಟ್ಟಾಗ ಏನಾಗುತ್ತೆ, ಅದು ಹುಳ ಬೀಳುತ್ತೆ. ನೆಕ್ಸ್ಟ್ ಟೈಮ್ ಯೂಸ್ ಮಾಡಬೇಕಂದ್ರೆ ಅದನ್ನು ಎತ್ತಿ ತಿರ್ಗಾ ಇನ್ನೊಂದು ಪ್ಯಾಕೆಟ್ ತೊಗೊಳ್ತೀರಾ. ಆದ್ದರಿಂದ ಈ ಥರ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗುತ್ತೆ. ನಾವು ಈ ಐಸ್ ಕ್ಯೂಬ್ಸ್ನಲ್ಲಿ ನಾವು ಎಷ್ಟು ಬೇಕಾದ್ರೆ ಸ್ಟೋರೇಜ್ ಮಾಡಿ ಇಟ್ಕೊಬೋದು. ಮತ್ತು ಇದು ಐಸ್ ಕ್ಯೂಬ್ಸು ಕರಗಲ್ಲ. ಫುಲ್ ಒಂದು ಬಾಕ್ಸ್ ಆಗೋಷ್ಟು ನಾವು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ಇವಾಗ ನಾನು ಏನು ಅಂತಂದರೆ ಇದರಲ್ಲಿ ನೀರು ಹಾಕಿಟ್ಟಿದ್ದೀನಿ, ಅದಕ್ಕೀಗ ನಾನು ತಿರುಗ್ಸೋಕ್ಕಾಗಲ್ಲ. ಜಸ್ಟ್ ಇದು ಹಿಂಗೆ ಮೇಲಕ್ಕೆ ಹಿಂಗೆ ಮಾಡಿದ ತಕ್ಷಣ ಐಸ್ ಕ್ಯೂಬ್ಸ್ ಎಲ್ಲನೂ ಈ ಬಾಕ್ಸ್ಗೆ ಸ್ಟೋರೇಜ್ ಆಗುತ್ತೆ. ಫುಲ್ ಬಾಕ್ಸ್ ಆದಮೇಲೆ ನೀವೇನಾದರೂ ಜ್ಯೂಸ್ ಮಾಡಬೇಕು ಅಂದರೆ, ಈಗ ಒಂದು ಟ್ರೇಲಿ ಯೂಸ್ ಮಾಡ್ತೀರಾ, ಇನ್ನೊಂದು ಸತಿ ಬೇಕಾಗುತ್ತೆ. ಅವಾಗ ಏನು ಮಾಡಬೇಕು ಅಂದರೆ ಫಸ್ಟ್ ಇದರಲ್ಲಿ ಸ್ಟೋರೇಜ್ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸತಿ ನೀವು ನೀರು ಹಾಕಿಟ್ಟು ಸ್ಟೋರೇಜ್ ಮಾಡಿಟ್ಕೊಳ್ಳಿ. ಇದು ಬಂದು ಫ್ರೀಝರು, ಮ್ಯಾಕ್ಸಿಮಮ್ಮು ಮತ್ತು ಮಿನಿಮಮ್ಮು, ರೆಫ್ರಿಜಿರೇಟರ್ ಎರಡೂ ಇದೆ. ಆಪ್ಟಿಮಲ್ ಅಂತ ಇಟ್ಟಿದ್ದೀನಿ. ಈಗ ರೆಫ್ರಿಜಿರೇಟರ್ ಮತ್ತು ಫ್ರೀಝರು ಎರಡು ಈಕ್ವಲ್ ಆಗಿ ಕೂಲ್ ಆಗುತ್ತೆ. ನಿಮಗೆ ಫ್ರೀಝರ್ ಜಾಸ್ತಿ ಕೂಲ್ ಬೇಕು ಅಂತಂದರೆ ಇಲ್ಲಿ ಮ್ಯಾಕ್ಸಿಮಮ್ ತನಕ ಮಾಡ್ಕೊಬೋದು, ಮತ್ತು ಫ್ರೀಝರು ಅಷ್ಟೇ ಇಲ್ಲಿ ಮ್ಯಾಕ್ಸಿಮಮ್ ಮಿನಿಮಮ್ ಅಂತ ಹೇಳಿ ಮಾಡ್ಕೊಬೋದು. ಈಗ ನಾನು ಆಪ್ಟಿಮಲಲ್ಲಿ ಇಟ್ಟಿದ್ದೀನಿ. ಈ ಕಡೆ ಬಂದು ನಾನು ಪೌಡರ್ಸ್ ಇಲ್ಲೇ ಇಡಬೇಕಾಗಿತ್ತು, ಬಟ್ ಜಾಗ ಇಲ್ಲ ಅಂತ ಹೇಳಿದ್ದಕ್ಕೆ ನಾನು ಈ ಕಡೆ ಇಟ್ಟಿದ್ದೀನಿ. ಮತ್ತು ಟೂಟಿ ಫ್ರೂಟಿ, ಮತ್ತು ಇದು ಎಸೆನ್ಸು, ಗುಲ್ಕನ್ ಇಟ್ಟಿದ್ದೀನಿ. ಮತ್ತು ಪೌಡರ್ಸು, ಈಗ ಜೀರಿಗೆ ಪೌಡ್ರು, ಮೆಣಸು, ಮತ್ತು ಈ ಥರ ಪೌಡರ್ಸ್ ಏನು ಮಾಡ್ತೀನಿ, ನಾನೇ ಮನೇಲಿ ಮಾಡಿ ಈ ಥರ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ತಕ್ಷಣ ನಾನು ಮಾಡಿ ಹಾಕೋಕ್ಕಾಗಲ್ಲ ಅಂತ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಬಂದು ನೇಲ್ ಪಾಲಿಶ್ ಇಟ್ಟಿದ್ದೀನಿ. ಫ್ರೆಶ್ ಆಗಿರುತ್ತೆ. ಈಗ ಹಾಲು, ಮೊಸರು ಮತ್ತು ಬೆಣ್ಣೆ ಇದನ್ನೆಲ್ಲ ನಾವು ಇದರಲ್ಲಿ ಇಡ್ಬೋದು. ನೋಡಿ, ನಾನು ಬೆಣ್ಣೆ ಇಟ್ಟಿದ್ದೀನಿ, ಸಾಲ್ಟೆಡ್ ಬಟರು ಮತ್ತು ಡೆಲಿಷಿಯಸ್ಸು ಬಟರ್ ಇಟ್ಟಿದ್ದೀನಿ, ಮತ್ತು ಇದು ವನಸ್ಪತಿ ಇಟ್ಟಿದ್ದೀನಿ, ಮತ್ತು ಹಾಲು ಮತ್ತು ಈ ಥರ ಕಾಳುಗಳೆಲ್ಲನೂ ಇದರಲ್ಲಿ ಈ ಕವರಲ್ಲಿ ಸ್ಟೋರೇಜ್ ಮಾಡಿಟ್ಟಿದ್ದೀನಿ. ಮತ್ತು ಕುಂಬಳಕಾಯಿ ಇದರಲ್ಲಿ. ಮತ್ತು ಇನ್ನೇನಂತಂದರೆ ಈ ಟ್ರೇ ಏನಕ್ಕೆ ಅಂತಂದರೆ ಇದು ವೆಯ್ಟ್ ಜಾಸ್ತಿ ಇಡ್ಬೋದು. ಈಗ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಅದನ್ನೆಲ್ಲ ನಾನು ಇದರಲ್ಲಿ ಇಟ್ಕೊತೀನಿ. ಒಂದು ಬಾಕ್ಸಲ್ಲಿ ಹಾಕಿ ಇದರಲ್ಲಿ ಇಡ್ತೀನಿ. ಸ್ಟೀಲ್ ಐಟಮ್ ಜಾಸ್ತಿ ಇಡಬೇಡಿ, ಆಲ್ಮೋಸ್ಟ್ ಅಪ್ಪರ್ವೇರ್ ಯೂಸ್ ಮಾಡಿ. ಅಲ್ಲಿ ನೋಡಿ, ಕರಿಬೇವು ಹಾಕಿಟ್ಟಿದ್ದೀನಿ. ಈ ಥರ ಕ್ಲೋಸ್ ಮಾಡಿಡಬೇಕು. ಓಪನ್ ಮಾಡಿಟ್ರೆ ಏನಾಗುತ್ತೆ, ನಿಮಗೆ ಹಾಳಾಗುತ್ತೆ. ಯಾವುದೇ ವಸ್ತು ಇಡಲಿ ಒಂದು ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡಿಡಿ. ನೋಡಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇದು ಟೊಮೆಟೊ ಹಾಕಿಟ್ಟಿದ್ದೀನಿ. ಇದ್ರ ಕೆಳಗಡೆ ಫ್ರೂಟ್ಸ್ ಇಟ್ಟಿದ್ದೀನಿ. ನೋಡಿ, ಪೈನಾಪಲ್ಲು, ದಾಳಂಬ್ರೆ ಹಣ್ಣು, ಮಾವಿನ ಹಣ್ಣು ಇಟ್ಟಿದ್ದೀನಿ, ಮತ್ತು ಮೂಸಂಬಿ. ಫ್ರೂಟ್ಸ್ನೆಲ್ಲ ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಕೆಳಗಡೆ ಇದರಲ್ಲಿ ತರಕಾರಿಗಳು ಇಟ್ಕೊಂಡಿದ್ದೀನಿ. ನೋಡಿ, ಶುಂಠಿ, ಕ್ಯಾಪ್ಸಿಕಮ್ಮು, ಮತ್ತು ಸ್ವೀಟ್ ಕಾರ್ನ್ ಇಟ್ಟಿದ್ದೀನಿ, ಬದನೆಕಾಯಿ, ಈ ಥರ ನಾನು ಈ ಜಿಪ್ ಕವರಲ್ಲಿ ಇಟ್ಟಿದ್ದೀನಿ. ಜಿಪ್ ಕವರ್ ಏನಕ್ಕೆ ಅಂತಂದರೆ
ಯಾವುದೇ ವಸ್ತು ಇಡಿ, ಹಣ್ಣಾಗಲಿ ತರಕಾರಿ ಆಗಲಿ ತುಂಬ ಫ್ರೆಶ್ ಆಗಿರುತ್ತೆ. ನೀವು ಅಂಗಡಿಯಿಂದ ತಂದು ಮಾಡೋ ಥರನೇ ನಿಮಗಿರುತ್ತೆ. ಅಟ್ಲೀಸ್ಟ್ ನಿಮ್ಗೆ ಒಂದು ವಾರ ಆದರೂ ಏನೂ ಆಗಲ್ಲ. ಇದರಲ್ಲಿ ಜಿಪ್ ಕವರು ಸಿಗುತ್ತೆ, ನೀವು ಇದನ್ನು ಯೂಸ್ ಮಾಡಿ. ಇದರಲ್ಲಿ ಎಷ್ಟು ತರಕಾರಿ ಹಣ್ಣು ಬೇಕಾದರೂ ನಾವು ಸ್ಟೋರೇಜ್ ಮಾಡ್ಬೋದು. ನಾನು ಅದೇ ಥರ ಕ್ಯಾರೆಟು, ಬೀನ್ಸು ಎಲ್ಲ ತರಕಾರಿನೂ ಇಟ್ಟಿದ್ದೀನಿ. ಈ ಟ್ರೇದಲ್ಲಿ ಹಣ್ಣು ಇಡ್ಬೋದು, ತರಕಾರಿನೂ ಇಡ್ಬೋದು. ನಾನು ತರಕಾರಿ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಹಾಕಿಟ್ಟಿದ್ದೀನಿ. ಇದರಲ್ಲಿ ಬರೀ ಹಣ್ಣು ಜಾಸ್ತಿ ವಸ್ತು ಇಡಬೇಕು. ನಾನು ಸ್ವಲ್ಪ ತಂದು ನಿಮಗೆ ತೋರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ಗೆ ಅಂತೇಳಿ ಒಂದು ಟ್ರೇನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ, ಸೋಂಪು, ಬಾದಾಮ್ ಇದನ್ನೆಲ್ಲ ಈ ಕಡೆ ಇಟ್ಟಿದ್ದೀನಿ. ಮತ್ತು ಇದು ಬಂದು ನಾವು 2 ಲೀಟರು ಜ್ಯೂಸ್ಗಳೆಲ್ಲ ಇದರಲ್ಲಿ ಇಟ್ಕೊಬೋದು. ನಾನು ಜ್ಯೂಸ್ ಜಾಸ್ತಿ ಯೂಸ್ ಮಾಡಲ್ಲ, ಅದರಿಂದ ಜಸ್ಟ್ 1 ಬಾಟ್ಲ್ ಮಾತ್ರ ಇಟ್ಟಿದ್ದೀನಿ. ಇದರಲ್ಲಿ ಮೊಟ್ಟೆ ಇಡಬೇಕಿತ್ತು, ಮೊಟ್ಟೆ ನಾನು ತಂದಿಲ್ಲ, ಅದರಿಂದ ಇಟ್ಟಿಲ್ಲ. ಇದರಲ್ಲಿ 2 ಟ್ರೇ ಕೊಡ್ತಾರೆ ನಿಮ್ಗೆ. ಇದು ಅಡ್ಜಸ್ಟಬಲ್ ಇರುತ್ತೆ. ಸಬ್ಜಾ ಸೀಡ್ಸು ಅಷ್ಟೇ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಅದು ಇಲ್ಲೂ ಇಡ್ಬೋದು ನಾನು. ಇಲ್ಲಿ ಏನಕ್ಕೆ ಅಂದರೆ ಖಾಲಿ ಇದೆಲ್ಲ ಅಂತ ಹೇಳಿದ್ದಕ್ಕೆ, ಅದಕ್ಕೆ ನಾನು ಇಲ್ಲಿ ಇಟ್ಟಿರೋದು. ಮತ್ತು ಇದು ಅಡ್ಜಸ್ಟಬಲ್ ಇರುತ್ತೆ. ಜಸ್ಟ್ ಹಿಂಗೆ ತೆಗ್ದು ನೋಡಿ. ಈಗ ಇಲ್ಲಿ ಬೇಕಂದ್ರೆ 1 ಲೀಟರ್ ಬಾಟಲ್ಸ್ನೆಲ್ಲ, ನೀರು ಬಾಟಲ್ಸ್ ಎಲ್ಲ ಇಟ್ಕೊಬೋದು. ಬಟ್ ನಾನು ಸಾಸ್ಗಳು ಇಟ್ಟಿದ್ದೀನಿ. ರೆಡ್ ಚಿಲ್ಲಿ ಸಾಸು, ಸೋಯಾ ಸಾಸು ಮತ್ತು ಪಿಜ್ಜಾ ಸಾಸು ಇದೆಲ್ಲನೂ ಇದರಲ್ಲಿ ಇಟ್ಟಂದರೆ ನೀವು ಹೆಂಗೆ ವಾಶ್ ಮಾಡಬೇಕು ಅಂತಂದರೆ 15 ದಿವಸಕ್ಕೆ ಒಂದ್ಸತಿ, ಇಲ್ಲಾಂದರೆ ತಿಂಗ್ಳಿಗೆ ಒಂದ್ಸತಿ ಆಚೆ ತೆಗ್ದು ಬೇಕಂದರೆ ನೀವು ವಾಶ್ ಮಾಡಿಬಿಟ್ಟು ಒಣಗಿಸಿ ಒರೆಸಿ ಆಮೇಲೆ ಇಡಬೇಕು. ನೀವು ಡೈರೆಕ್ಟಾಗಿ ಸೋಪ್ ನೀರು ಒಂದು ಬೌಲಲ್ಲಿ ತೊಗೊಂಡ್ಬಿಟ್ಟು ನಾನು ಡೈರೆಕ್ಟಾಗಿ ಹಂಗೆ ಒರೆಸ್ತೀನಿ ಅಂತಂದರೆ ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಅದರಲ್ಲಿ ಕೆಮಿಕಲ್ ಎಲ್ಲ ಇರುತ್ತೆ. ನಿಂಬೆಹಣ್ಣು ರಸ ತೊಗೊಂಡು ನಿಂಬೆಹಣ್ಣು ರಸದಲ್ಲಿ ಒರೆಸಿ ಫ್ರೆಶ್ ಆಗಿರುತ್ತೆ. ನಿಮಗೆ ಅದರಲ್ಲಿ ವಿನಿಗರ್ ಮತ್ತು ನೀರನ್ನು ಮಿಕ್ಸ್ ಮಾಡಿ ನೀವು ವಾಶ್ ಮಾಡೋಕ್ಕೆ ಯೂಸ್ ಮಾಡ್ಕೊಬೋದು. ನೋಡಿ, ಆಚೆಗಡೆ ಸೋಪ್ ನೀರು ಹಾಕಿ ವಾಶ್ ಮಾಡ್ಕೊಳ್ಳಿ. 15 ದಿವಸಕ್ಕೆ ಒಂದ್ಸತಿ ನೀವು ಈ ಥರ ಮಾಡ್ಕೊಂಡು ಬಂದರೆ ನಿಮ್ಮ ಫ್ರಿಜ್ಜು ಯಾವಾಗಲೂ ಫ್ರೆಶ್ ಆಗಿರುತ್ತೆ, ಕ್ಲೀನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬ್ಯಾಂಗ್ಳೂರ್ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.